ಪ್ರತಿ ಸೋಲು ನಿನ್ನನ್ನು ಕೆಳಗೆ ತಳ್ಳಲು ಬರುವುದಿಲ್ಲ, ನಿನ್ನೊಳಗಿನ ಹೊಸ ಶಕ್ತಿಯನ್ನು ಎಬ್ಬಿಸಲು ಬರುತ್ತದೆ. ನಿನ್ನ ಮೌಲ್ಯವನ್ನು ಜನರ ಚಪ್ಪಾಳೆ ಅಳೆಯುವುದಿಲ್ಲ, ನಿನ್ನ ಆತ್ಮಸಾಕ್ಷಿ ಅಳೆಯುತ್ತದೆ. ನಿಧಾನವಾಗಿ ನಡೆಯುವವನು ಗುರಿ ತಲುಪುತ್ತಾನೆ, ನಿಲ್ಲುವವನು ಮಾತ್ರ ಹಿಂದೆ ಉಳಿಯುತ್ತಾನೆ. ಕೋಪದಿಂದ ಗೆದ್ದ ಯುದ್ಧಕ್ಕಿಂತ ಸಹನೆಯಿಂದ ಉಳಿಸಿಕೊಂಡ ಸಂಬಂಧ ದೊಡ್ಡದು. ಸತ್ಯದ ದಾರಿ ಕೆಲವೊಮ್ಮೆ ಒಂಟಿಯಾಗಿರಬಹುದು, ಆದರೆ ಅದು ಎಂದಿಗೂ ತಪ್ಪಾಗುವುದಿಲ್ಲ. ಇತರರನ್ನು ಬದಲಾಯಿಸುವ ಮೊದಲು ನಿನ್ನ ಆಲೋಚನೆಗಳನ್ನು ಬದಲಾಯಿಸು. ಅದೃಷ್ಟವು ಬಾಗಿಲು ತೆಗೆಯಬಹುದು, ಒಳಗೆ ನಡೆಯುವುದು ನಿನ್ನ ಪ್ರಯತ್ನವೇ. ಮನಸ್ಸು ಶಾಂತವಾಗಿದ್ದರೆ ದೊಡ್ಡ ಸಮಸ್ಯೆಯು ಚಿಕ್ಕದಾಗಿ ಕಾಣುತ್ತದೆ. ಇಂದು ಮಾಡಿದ ಸಣ್ಣ ಒಳ್ಳೆಯ ಕೆಲಸವೇ ನಾಳೆಯ ದೊಡ್ಡ ಆಶೀರ್ವಾದ. ಸಮಯ ಯಾರನ್ನೂ ಕಾಯುವುದಿಲ್ಲ, ಆದರೆ ಸಮಯವನ್ನು ಗೌರವಿಸಿದವನು ಯಶಸ್ಸು ಕಾಯುತ್ತದೆ. ಪ್ರೀತಿ ಇರುವ ಹೃದಯಕ್ಕೆ ಪ್ರತೀಕಾರದ ಭಾರ ಬೇಕಾಗುವುದಿಲ್ಲ. ಹಣ ಕಳೆದುಕೊಂಡರೆ ಮತ್ತೆ ಸಂಪಾದಿಸಬಹುದು, ವಿಶ್ವಾಸ ಕಳೆದುಕೊಂಡರೆ ಮತ್ತೆ ಕಟ್ಟುವುದು ಕಷ್ಟ. ನಿನ್ನ ನಿಜವಾದ ಶಕ್ತಿ ಸಂಕಷ್ಟದಲ್ಲೂ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವುದರಲ್ಲಿ ಇದೆ. ಯಾರೋ ನೋಡದಿದ್ದರೂ ಒಳ್ಳೆಯದನ್ನು ಮಾಡು. ಧರ್ಮ ಯಾವಾಗಲೂ ನೋಡುತ್ತಿರುತ್ತದೆ. ಹೆಮ್ಮೆ ಬೆಳೆದಂತೆ ಜ್ಞಾನ ಕಡಿಮೆಯಾಗುತ್ತದೆ. ನಿನ್ನ ಪ್ರಯಾಣವನ್ನು ಇತರರ ವೇಗದೊಂದಿಗೆ ಹೋಲಿಸಬೇಡ. ನೀನು ಕ್ಷಮಿಸಿದ ಕ್ಷಣದಲ್ಲೇ ನಿನ್ನ ಮನಸ್ಸು ಸ್ವತಂತ್ರವಾಗುತ್ತದೆ. ಸತ್ಯ ಮಾತನಾಡಲು ಧೈರ್ಯ ಬೇಕು, ಸುಳ್ಳು ಹೇಳಲು ನೆನಪಿನ ಭಾರ ಬೇಕು. ಪ್ರತಿಯೊಂದು ಕಣ್ಣೀರು ದುಃಖದ ಗುರುತು ಅಲ್ಲ, ಕೆಲವೊಮ್ಮೆ ಅದು ಬೆಳವಣಿಗೆಯ ಸಾಕ್ಷಿಯಾಗಿರುತ್ತದೆ. ಇತರರಿಗೆ ಬೆಳಕು ನೀಡುವ ದೀಪ ತನ್ನ ಬೆಳಕನ್ನು ಕಳೆದುಕೊಳ್ಳುವುದಿಲ್ಲ. ಆಸೆಗಳಿಗೆ ಅಂತ್ಯವಿಲ್ಲ, ಆದರೆ ಕೃತಜ್ಞತೆಗೆ ಅಪಾರ ಸಂತೋಷವಿದೆ. ನಿನ್ನ ಮನಸ್ಸು ಗೆದ್ದರೆ ಜಗತ್ತಿನ ಯಾವ ಸವಾಲು ದೊಡ್ಡದಾಗುವುದಿಲ್ಲ. ನಿನ್ನ ಮಾತುಗಳು ಯಾರ ಹೃದಯದಲ್ಲೂ ಗಾಯವಾಗದಂತೆ ನೋಡಿಕೊ. ಸಮಸ್ಯೆ ಬಂದಾಗ ಓಡಬೇಡ, ಅದು ನಿನ್ನ ಸಾಮರ್ಥ್ಯವನ್ನು ಪರೀಕ್ಷಿಸುತ್ತದೆ. ಯಶಸ್ಸು ಬಂದಾಗ ವಿನಯ ಹೆಚ್ಚಲಿ, ಅದೇ ಯಶಸ್ಸನ್ನು ಉಳಿಸುತ್ತದೆ. ಕತ್ತಲೆ ಎಂದಿಗೂ ಬೆಳಕನ್ನು ಸೋಲಿಸಲಿಲ್ಲ, ಒಂದು ದೀಪ ಸಾಕು. ಒಳ್ಳೆಯ ಅಭ್ಯಾಸಗಳು ನಿಧಾನವಾಗಿ ಬೆಳೆಯುತ್ತವೆ, ಆದರೆ ಜೀವನವನ್ನು ಸಂಪೂರ್ಣ ಬದಲಾಯಿಸುತ್ತವೆ. ಭಯವು ಕಲ್ಪನೆಯಿಂದ ಬೆಳೆಯುತ್ತದೆ, ಧೈರ್ಯವು ನಂಬಿಕೆಯಿಂದ ಹುಟ್ಟುತ್ತದೆ. ನಿನ್ನ ಜೀವನದ ಅತ್ಯುತ್ತಮ ಹೂಡಿಕೆ ಒಳ್ಳೆಯ ಗುಣಗಳನ್ನು ಬೆಳೆಸುವುದಾಗಿದೆ. ಕೊನೆಯ ಉಸಿರಿರುವವರೆಗೂ ಧರ್ಮದ ಹಾದಿಯಲ್ಲಿ ನಡೆದವನು ಎಂದಿಗೂ ಸೋತವನಲ್ಲ. ಧನ್ಯವಾದಗಳು. ರಾಧೇ ಕೃಷ್ಣ.